ಇತ್ತೀಚೆಗಂತೂ ಮನೆ ಅಂದವನ್ನ ಹೆಚ್ಚಿಸಲು ವಾಲ್ ಪೇಂಟಿಂಗ್, ಕಲರ್ಫುಲ್ ಫ್ಲವರ್, ವಾಲ್ ಹ್ಯಾಂಗಿಂಗ್ ಸೇರಿದಂತೆ ವಿವಿಧ ಬಗೆಯ ವಸ್ತುಗಳಿಗೆ ಪ್ರಾಮುಖ್ಯತೆ ನೀಡಲಾಗ್ತಾ ಇದೆ. ಇನ್ನು ಮನೆಯ ಇಂಟೀರಿಯರ್ ಸ್ಟೈಲ್ ಮತ್ತು ಅಂದವನ್ನು ಪೇಪರ್ ಡೆಕೋರೇಷನ್ ಎಂದು ಮತ್ತಷ್ಟು ಹೆಚ್ಚಿಸಬಹುದು. ಈಗಂತೂ ಹಲವಾರು ವಿನ್ಯಾಸದಲ್ಲಿ ಆಕರ್ಷಕ ಬಣ್ಣಗಳಲ್ಲಿ ಅಲಂಕಾರಿಕ ಪೇಪರ್ಗಳು ಲಭ್ಯವಿದ್ದು ವಿವಿಧ ಬಗೆಯ ಕಲಾಕೃತಿಗಳ ರೂಪ ಪಡೆದು ನೋಡುಗರನ್ನು ಆಕರ್ಷಿಸ್ತಾ ಇದೆ. ಹಾಗಾದ್ರೆ ಪೇಪರ್ನಿಂದ ವಾಸ್ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ನಮಸ್ಕಾರ, ಇವತ್ತಿನ ಸಿರಿ ಕಾರ್ಯಕ್ರಮದಲ್ಲಿ ಪೇಪರ್ ವಾಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಪೇಪರ್ ವಾಸ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಾರ್ಡ್ಬೋರ್ಡ್ ಶೀಟ್, ಗ್ಲೂಗನ್, ಗ್ಲೂ ಸ್ಟಿಕ್, ಸ್ಕೇಲ್, ಫ್ಯಾಬ್ರಿಕ್ ಗ್ಲೂ, ಹಾಫ್ ಪರ್, ಗೋಲ್ಡನ್ ಕಲರ್ ಬೀಡ್ಸ್, ರಿಂಗ್ ಬೇಸ್, ಪೆನ್ಸಿಲ್ ಮತ್ತು ಎರೇಸರ್, ಏರ್ ಫೋರ್ ಶೀಟ್ ಮತ್ತು ಸಿಸರ್. ಕಾರ್ಡ್ಬೋರ್ಡ್ ಶೀಟ್ನ 15 ಸೆಂಟಿಮೀಟರ್, ನೀವು ಎಷ್ಟು ಉದ್ದ ಕಾರ್ಡ್ಬೋರ್ಡ್ ಶೀಟ್ ತೊಗೊಳ್ತೀರೋ ಅಷ್ಟಕ್ಕೆ 15 ಸೆಂಟಿಮೀಟರ್ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿ ಪೆನ್ಸಿಲಲ್ಲಿ ಲೈನ್ ಹಾಕೋಬೇಕು. ಲೈನ್ ಹಾಕ್ಕೊಂಡು ಈ ಲೈನ್ ಕರೆಕ್ಟಾಗಿ ಕಟ್ ಮಾಡಿ ಈಗ 15 ಸೆಂಟಿಮೀಟರ್ ಲೆಕ್ಕ ಮಾಡಿಕೊಂಡು ಕಟ್ ಮಾಡಿರೋ ಕಾರ್ಡ್ಬೋರ್ಡ್ ಶೀಟ್ನ ಒಂದು ಲೈನ್ ಹಾಕಿ 2 ಪೀಸಸ್ ಮಾಡ್ಕೊಳ್ಬೇಕು. ಇದನ್ನು ಇದನ್ನ ಕಟ್ ಮಾಡಿ ಫೋಲ್ಡ್ ಮಾಡಬೇಕು. ಇದನ್ನು ಫುಲ್ ಹೀಗೆ ಈ ಕಾರ್ಡ್ಬೋರ್ಡ್ ಶೀಟ್ ಎಷ್ಟುದ್ದ ಇದೆಯೋ ಅಷ್ಟುದ್ದ ಫುಲ್ಲು ಈ ಥರ ಫೋಲ್ಡ್ ಮಾಡ್ಕೋಬೇಕು. 15 ಸೆಂಟಿಮೀಟರ್ ಇರೋದು ಈ ಥರ 5 ಪೀಸಸ್ ಬೇಕು. ಫಿಫ್ಟೀನ್ ಸೆಂಟಿಮೀಟರ್ ಇರೋದು 5 ಪೀಸ್ ಮಾಡಿಕೊಂಡ್ರೆ ನಾವೊಂದು ಫ್ಲವರ್ ವಾಸ್ ಮಾಡ್ಬೋದು. ಈ ಥರ ಒಂದ್ಸಲಿ ಆ ಕಡೆ ಒಂದ್ಸಲಿ ಈ ಕಡೆ ಇದನ್ನ ಮಡಚ್ಕೊಂಡು ಇದನ್ನ ಕಂಪ್ಲೀಟ್ ಮಾಡಬೇಕು. ಈಗ 5 ಪೀಸಸ್ನ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ನೆಕ್ಸ್ಟು ಇದನ್ನು ನಾವು ಒಂದಕ್ಕೊಂದು ಸ್ಟಿಕ್ ಮಾಡಬೇಕು, ಅಟ್ಯಾಚ್ ಮಾಡಬೇಕು. ಸೊ ಫ್ಯಾಬ್ರಿಕ್ ಗ್ಲೂ ತೊಗೊಂಡು ಇಲ್ಲಿ ಇದನ್ನ ಸ್ಟಿಕ್ ಮಾಡಬೇಕು. ಐದು ಪೀಸ್ನು ಈ ಥರ ಜಾಯಿಂಟ್ ಮಾಡ್ಕೊಳ್ಬೇಕು. ಇದು ಸ್ಟಿಕ್ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಈ ಥರ ರಿಂಗ್ ಬೇಸಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿರೋದನ್ನು ಈಗ ನಾವು ಕಟ್ ಮಾಡಿ ತಗೊಳ್ಬೇಕು. ಈ ಥರ ರೌಂಡ್ ಸಿಗುತ್ತೆ ನಮಗೆ. ಸೊ ಇದನ್ನು ಬೇಸ್ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ರೌಂಡ್ಗೆ ಇದಕ್ಕೆ ಸ್ಟಿಕ್ ಮಾಡ್ಕೊಳ್ಬೇಕು ನಾವು ಫಸ್ಟು. ಸೊ ಇದು ಸ್ಟಿಕ್ ಮಾಡಿಕೊಂಡು ಈಗ ರೆಡಿ ಆಗಿದೆ. ಈ ಬೇಸ್ಗೆ ಇದನ್ನ ಸ್ಟಿಕ್ ಮಾಡ್ಬೇಕು ನಾವು ಫಸ್ಟು. ಗ್ಲೂ ಗನ್ ಯೂಸ್ ಮಾಡಿ ನಾವು ಇವಾಗ ಇದನ್ನ ಸ್ಟಿಕ್ ಮಾಡಬೇಕು. ಇದು ನಾರ್ಮಲ್ ಗ್ಲೂ ಹಾಕಿದ್ರೆ ಇದು ಬೇಗ ಸ್ಟಿಕ್ ಆಗಲ್ಲ. ಸೊ ಗ್ಲೂ ಗನ್ ಯೂಸ್ ಮಾಡಿ ನೀವು ಮಾಡಿದ್ರೆ ಕ್ಲೀನಾಗಿ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಪು ಏರ್ ಫೋರ್ ಶೀಟ್ ತೊಗೊಂಡು ಇದನ್ನ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಫೋರ್ ಪೀಸಸ್ ಮಾಡ್ಕೊಳ್ಳಿ ಇದರಲ್ಲಿ. ಇದನ್ನು 2 ಪೀಸಸ್ ಆಗಿ ಕಟ್ ಮಾಡಿಕೊಂಡು ಈ ಥರ 4 ಫೋಲ್ಡ್ ಮಾಡಿದ್ಮೇಲೆ ನೆಕ್ಸ್ಟ್ ಇದನ್ನು ಈ ಥರ ಈ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದನ್ನು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಐಸ್ ಕ್ರೀಮ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಇದು ಈಗ ಓಪನ್ ಮಾಡಿದಾಗ ನಿಮಗೆ ಫ್ಲವರ್ ಆಗಿ ಸಿಗುತ್ತೆ. ನಿಮಗೆ ಯಾವ ರೀತಿ ಇವಾಗ ತೋರಿಸ್ಕೊಟ್ನೋ ಆ ಥರ ಸೇಮ್
ಮೆಥಡ್ ಯೂಸ್ ಮಾಡಿ ನಾನು ಈ ಥರ ಫ್ಲವರ್ಸ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ಫ್ಲವರ್ಸ್ನ ಗ್ಲೂ ಯೂಸ್ ಮಾಡಿ ಈ ವಾಸ್ಗೆ ಸ್ಟಿಕ್ ಮಾಡಬೇಕು. ಗ್ಲೂನ ಫ್ಲವರ್ ಸೆಂಟರ್ಗೆ ಹಾಕಿ ಹಾಫ್ ಮಡಚ್ಕೊಳ್ಳಿ. ನೀವು ಹಾಫ್ ಮಡಿಸಿದಾಗ ಈ ಥರ ಹಾಫ್ ಫ್ಲವರ್ ಬರುತ್ತೆ. ಗ್ಲೂ ಗನ್ನ ಯೂಸ್ ಮಾಡಿ ಈ ಫ್ಲವರ್ನ ವಾಸ್ಗೆ ಸ್ಟಿಕ್ ಮಾಡಬೇಕು. ವಾಸ್ಗೆ ಕೆಳಗಡೆ ಫುಲ್ಲು ಸ್ಟಿಕ್ ಮಾಡ್ಕೋಬೇಕು ಈ ಥರ ಫ್ಲವರ್ಸ್ನ. ನೆಕ್ಸ್ಟ್ 1 inch ಅಗಲ ಉದ್ದ 30 cm ಕಟ್ ಮಾಡಿ ನಾವಿದನ್ನ ರೆಡಿ ಮಾಡಿಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ಈ ವಾಸ್ಗೆ ಇದನ್ನು ಸ್ಟಿಕ್ ಮಾಡಬೇಕು. ಎರಡು ಕಡೆ ನಾವು ಈ ಥರ ಗ್ಲೂ ಗನ್ ಯೂಸ್ ಮಾಡಿ ಸ್ಟಿಕ್ ಮಾಡ್ಕೊಳ್ಬೇಕಿದ್ನ. ಈ ಕಡೆ ಎರಡು ಕಡೆ ಸ್ಟಿಕ್ ಮಾಡಿದ್ದೀವಿ ಇವಾಗ. ನೆಕ್ಸ್ಟು ಈ ಫ್ಲವರ್ಸ್ ನಾವು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಇದಕ್ಕೆ ಸ್ಟಿಕ್ ಮಾಡ್ಕೊಡ್ಬೇಕು. ನಾವು ಇದು ಫುಲ್ಲು ಇದೇ ಥರ ಸ್ಟಿಕ್ ಮಾಡ್ಕೊಂಡು ಹೋಗಬೇಕು. ಇದ್ರ ಮೇಲೆ ಇವಾಗ ಪೇಪರ್ ಫ್ಲವರ್ನ ನಾವು ಸ್ಟಿಕ್ ಮಾಡಿದ್ದೀವಿ. ಈ ಸೇಮ್ ವಾಸ್ ಯಾವ ಕಲರ್ ಇದೆಯೋ ಆ ಕಲರ್ ಬೀಡ್ಸ್ನ ಆ ಫ್ಲವರ್ ಮೇಲೆ ಸ್ಟಿಕ್ ಮಾಡ್ಕೊಳ್ಬೇಕು. ವೈಟ್ ಫ್ಲವರ್ಸ್ ಅಂಟಿಸಿರೋದ್ರ ಮೇಲೆ ಬ್ಲೂ ಕಲರ್ ಪರ್ಲ್ನ ನಾವು ಸ್ಟಿಕ್ ಮಾಡಿದ್ದೀವಿ. ನೆಕ್ಸ್ಟು ಹಾಫ್ ಪರ್ಲ್ನ ತೊಗೊಂಡು ನಾವಿವಾಗ ವಾಸ್ಗೆ ಡೆಕೋರೇಟ್ ಮಾಡಬೇಕು. ಪರ್ಲ್ ಮೇಲೆ ಗ್ಲೂ ಸ್ಟಿಕ್ ಮಾಡಿ ಇದಕ್ಕೆ ಮಧ್ಯ ಈ ಪರ್ಲ್ಸ್ನ ಸ್ಟಿಕ್ ಮಾಡಬೇಕು. ಈಗ ಒಳಗಡೆ ಮತ್ತು ಹೊರಗಡೆ ಹಾಫ್ ಪರ್ಲ್ನ ಸ್ಟಿಕ್ ಮಾಡಿ ಡೆಕೋರೇಟ್ ಮಾಡಿದ್ದೀವಿ. ಈಗ ನೆಕ್ಸ್ಟು ಕೆಳಗಡೆ ಗೋಲ್ಡನ್ ಕಲರ್ ಬೀಡ್ಸ್ನ ಸ್ಟಿಕ್ ಮಾಡಿ ಡೆಕೋರೇಟ್ ಮಾಡಬೇಕು. ಫೈನಲ್ ಆಗಿ ನಾವು ಕೆಳಗಡೆ ಗೋಲ್ಡನ್ ಬೀಡ್ಸ್ನ ಸ್ಟಿಕ್ ಮಾಡಿ ಡೆಕೋರೇಟ್ ಮಾಡಿದ್ದೀವಿ. ಸೊ ಈ ಪೇಪರ್ ವಾಸ್ ಕಂಪ್ಲೀಟಾಗಿ ರೆಡಿ ಆಗಿದೆ. ಇವತ್ತು ನಿಮಗೆ ಪೇಪರ್ ವಾಸ್ ಮಾಡಿ ತೋರಿಸಿರೋದು. ನಿಮಗೆ ತುಂಬ ಖರ್ಚಿಲ್ದಿರಾ, ಸಿಂಪಲಾಗಿ ನಿಮ್ಮ ಮನೇಲೇ ಮಾಡ್ಕೊಳ್ಬೋದು. ಮಕ್ಕಳಿಗೆ ಕ್ರಾಫ್ಟಾಗಿ ಕೂಡ ಕ್ಲಾಸಸ್ಸಲ್ಲಿ ಯೂಸ್ ಆಗುತ್ತೆ. ಈ ಥರ ಒಂದು ಡಿಫ್ರೆಂಟ್ ಆಗಿರೋ ವಾಸನ್ನು ನೀವು ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಗೃಹಾಲಂಕಾರಕ್ಕೆ ಪೇಪರ್ನಿಂದ ಸುಂದರ ವಾಸ್ ಮಾಡುವುದು ಹೇಗೆ ಅನ್ನೋದನ್ನು ನೋಡಿದ್ರಿ. ಇನ್ ಮುಂದೆ ನೀವು ಸಹ ಪೇಪರ್ನಿಂದ ವಿವಿಧ ವಿನ್ಯಾಸದ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಿ ನಿಮ್ಮ ಮನೆಯ ಅಂದವನ್ನು ಮತ್ತಷ್ಟು ಹೆಚ್ಚಿಸಿ.